ಐಪಿಎಲ್ ಸ್ಪಾಟ್ ಫಿಕ್ಸಿಂಗ್ ಮತ್ತು ಬೆಟ್ಟಿಂಗ್ ಕುರಿತು ತನಿಖೆ ನಡೆಸಲು ಬಿಸಿಸಿಐ ರಚಿಸಿದ್ದ ತ್ರಿ ಸದಸ್ಯರ ಸಮಿತಿಯನ್ನು ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಈ ಎರಡು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಕ್ತವಾಗಿ ತನಿಖೆ ನಡೆಸಲು ಒಂದು ಸಮಿತಿ ರಚಿಸಿ ಅಂತ ಬಿಸಿಸಿಐಗೆ ಸುಪ್ರೀಂ ಈ ಮುಂಚೆ ಹೇಳಿತ್ತು. ಅದರಂತೆ ಬಿಸಿಸಿಐ ಮಾಜಿ ಕ್ರಿಕೆಟಿಗ ರವಿ ಶಾಸ್ತ್ರಿ, ಕೋಲ್ಕತ್ತಾ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಜೆಎನ್ ಪಟೇಲ್ ಮತ್ತು ಸಿಬಿಐನ ಮಾಜಿ ನಿರ್ದೇಶಕ ಆರ್ಕೆ ರಾಘವನ್ ರನ್ನ ನೂತನ ಐಪಿಎಲ್ ತನಿಖಾ ಸಮಿತಿಯ ಸದಸ್ಯರಾಗಿ ನೇಮಕ ಮಾಡಿತ್ತು. ಆದರೆ ಆ ಸಮಿತಿಯಲ್ಲಿದ್ದವರೆಲ್ಲರೂ ಬಿಸಿಸಿಐನ ಉಚ್ಚಾಟಿತ ಅಧ್ಯಕ್ಷ ಶ್ರೀನಿವಾಸನ್ ಬೆಂಬಲಿಗರು. ಹೀಗಾಗಿ ಆ ಸಮಿತಿಯನ್ನ ಹಲವರು ವಿರೋಧಿಸಿದರು. ಹೀಗಾಗಿ ಸುಪ್ರೀಂ ಕೋರ್ಟ್ ಆ ಸಮಿತಿಯನ್ನ ನಿರಾಕರಿಸಿದೆ. जब मुदगल कमीशन के रिपोर्ट पे बहस चल रहा है और उस प्रॉप कमीशन को जो आनन फानन में बीसीसीआई ने बनाया है, आपने देखा होगा कि हमारे काउंसिल जो अपियर थे आज मनु सिंघवी साहब, नलनी चिदम्बरम और अजीत